ನಮಸ್ಕಾರ ವೀಕ್ಷಕರೇ. ಇದು ಸೃಷ್ಟಿಕರ್ತನ ಪಂಚಮ ವೇದ. ಇದರಲ್ಲಿದೆ ನಾನಾ ಪ್ರಭೇದ, ಎಲ್ಲೆಲ್ಲೂ ಮೊಳಗಿದೆ ನಾದ ನಿನಾದ, ಕಲಾ ಸಿರಿವಂತಿಕೆಯ ಆಹ್ಲಾದ ಈ ಸಿರಿ ಸಂಪದ. ನಾನು ಶ್ರೀಧರ್ ಶರ್ಮ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪ್ರತಿದಿನವೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿವಿಧ ವೇದಿಕೆಗಳಡಿ ನಡೀತಲೇ ಇರುತ್ತವೆ. ಹೊಚ್ಚ ಹೊಸ ಪ್ರತಿಭೆಗಳ ಅನಾವರಣ ಆಗ್ತಲೇ ಇರುತ್ತವೆ. ಇಂತಹ ಅಪೂರ್ವ ಪ್ರತಿಭೆಗಳ ಸಾಲಿಗೆ ಕಳೆದ ವಾರ ಮತ್ತೊಂದು ಕಲಾಕುಸುಮದ ಸೇರ್ಪಡೆಯಾಯಿತು. ಭಾರತ ಭಾರತಿ ಪ್ರತಿಷ್ಠಾನದ ಸಹಯೋಗದೊಂದಿಗೆ ಕರ್ನಾಟಕದ ಸುಪ್ರಸಿದ್ಧ ಹಾರ್ಮೋನಿಯಂ ವಾದಕರಾದ ಪಲ್ಲಡಂ ವೆಂಕಟರಮಣರಾವ್ ಅವರಿಗೆ ಖ್ಯಾತ ಸಂಗೀತ ವಿದ್ವಾಂಸರಾದ ಡಾಕ್ಟರ್ ವಿದ್ಯಾಭೂಷಣ ಅವರಿಂದ ಸನ್ಮಾನ ಕಾರ್ಯಕ್ರಮ ಜಯನಗರದ ಶ್ರೀ ಜಯರಾಮ್ ಸೇವಾ ಮಂಡಳಿಯಲ್ಲಿ ಜರುಗಿತು. ಇದರ ಅಂಗವಾಗಿ ನಡೆದ ಸಂಗೀತ ರಸಸಂಜೆಯಲ್ಲಿ ಡಾಕ್ಟರ್ ರಮ್ಯಾ ಮೋಹನ್ ಅವರ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಗಾಯನ ಹಾಗೂ ನಂತರ ಪಲ್ಲಡಂ ವೆಂಕಟರಮಣರಾವ್ ಅವರ ಹಾರ್ಮೋನಿಯಂ ವಾದನ ಸಂಗೀತ ಪ್ರಿಯರನ್ನ ರಂಜಿಸಿತು. ಕಂಚುಕಾಭರಣ ಭೂಷಣಿರಲ್ ಜನಿರಂಜನಿ. ವೃತ್ತಿಯಲ್ಲಿ ವೈದ್ಯೆಯಾಗಿದ್ದು ಪ್ರವೃತ್ತಿಯಲ್ಲಿ ಸಂಗೀತ ಚಿತ್ರಕಲೆಯಲ್ಲಿ ಪರಿಣಿತಿ ಸಾಧಿಸಿರುವ ಡಾಕ್ಟರ್ ರಮ್ಯಾ ಮೋಹನ್ ಅವರು ಲಂಡನ್ನ NHSನಲ್ಲಿ ಡೆವಲಪ್ಮೆಂಟಲ್ ನ್ಯೂರೋ ಸೈಕಿಯಾಟ್ರಿ ಅಂಡ್ ಸೈಕೋಫಾರ್ಮಕಾಲಜಿ ಕನ್ಸಲ್ಟೆಂಟ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಬೆಂಗಳೂರಿನಲ್ಲಿ ಎಂ.ಎ. ನರಸಿಂಹಾಚಾರ್ ಹಾಗೂ ಲಂಡನ್ನಲ್ಲಿ ವಿದುಷಿ ಶಿವಶಕ್ತಿ ಶಿವದೇಸನ್ ಅವರ ಬಳಿ ಕರ್ನಾಟಕ ಶಾಸ್ತ್ರೀಯ ಸಂಗೀತಾಭ್ಯಾಸ ಮಾಡಿದ್ದಾರೆ ಹಾಗೂ ಪಂಡಿತ್ ವಿಶ್ವಪ್ರಕಾಶ್ ಅವರ ಬಳಿ ಹಿಂದೂಸ್ತಾನಿ ಸಂಗೀತವನ್ನು ಕಲಿತಿದ್ದಾರೆ. ಗರಿ ಗಣಿದವ ಮಗ ಗರಿಗ ಸಾಂಗಿ
ತಮ್ಮ ಸುಶ್ರಾವ್ಯ ಕಂಠದಿಂದ ಡಾಕ್ಟರ್ ರಮ್ಯಾ ಭಾರತದಲ್ಲಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಪ್ರತಿಷ್ಠಿತ ಸಭೆಗಳಲ್ಲಿ ಶಾಸ್ತ್ರೀಯ ಲಘುಶಾಸ್ತ್ರೀಯ ಹಾಗೂ ಭಾವಗೀತೆಗಳ ಕಾರ್ಯಕ್ರಮಗಳನ್ನು ನೀಡಿ ಅಪಾರ ಸಂಗೀತಾಭಿಮಾನಿಗಳ ಮನರಂಜಿಸಿದ್ದಾರೆ. ಸಿರಿ ಸಂಪದ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾರತ ಭಾರತಿ ಪ್ರತಿಷ್ಠಾನದ ಸಹಯೋಗದೊಂದಿಗೆ ಕರ್ನಾಟಕದ ಸುಪ್ರಸಿದ್ಧ ಹಾರ್ಮೋನಿಯಂ ವಾದಕರಾದ ಪಲ್ಲಡಂ ವೆಂಕಟರಮಣರಾವ್ ಅವರಿಗೆ ಖ್ಯಾತ ಸಂಗೀತ ವಿದ್ವಾಂಸರಾದ ಡಾಕ್ಟರ್ ವಿದ್ಯಾಭೂಷಣ ಅವರಿಂದ ಸನ್ಮಾನ ಕಾರ್ಯಕ್ರಮ ಜಯನಗರದ ಶ್ರೀ ಜಯರಾಮ್ ಸೇವಾ ಮಂಡಳಿಯಲ್ಲಿ ಜರುಗಿತು. ವಿದ್ವಾನ್ ಪಲ್ಲಡಂ ವೆಂಕಟರಮಣರಾವ್ ಅವರು ವಿದ್ವಾನ್ ರಾಮು ಭಾಗವತರಿಂದ ಹಾರ್ಮೋನಿಯಂ ಹಾಗೂ ಎಂ ಆರ್ ಶ್ರೀನಿವಾಸ ರಾಘವಾಚಾರ್ ಮತ್ತು ಗಾನ ಸುಧಾಕರ ಎ ಸುಬ್ಬರಾವ್ ಅವರಲ್ಲಿ ಹಾಡುಗಾರಿಕೆಯನ್ನು ಅಭ್ಯಸಿಸಿದ್ದಾರೆ.
ವೀಕ್ಷಕರೇ, ಸಿರಿ ಸಂಪದ ಕಾರ್ಯಕ್ರಮದಲ್ಲಿ ಹಲವು ಕಲಾ ಸಿರಿವಂತಿಕೆಯ ನೋಟವನ್ನು ಈ ಕಲಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಇನ್ನಷ್ಟು ಸಾಂಸ್ಕೃತಿಕ ವೈಭವದ ಕಾರ್ಯಕ್ರಮಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉದಯ ನ್ಯೂಸ್. ವಂದನೆಗಳು.